ನಮ್ಮ ಕರ್ನಾಟಕದಲ್ಲಿ ಅತ್ಯುತ್ತಮವಾದ ನಮ್ಮ ಭಾಗ್ಯ ಅಂದರೆ ಕಾವೇರಿ. ಕಾವೇರಿಗೂ ನಮ್ಮ ರಾಜ್ಕುಮಾರ್ಗೂ ಭಾಳ ಸಂಬಂಧ. ನೀವು ಬಂದಿದ್ದು ಭಾಳ ಸಂತೋಷ. ಪುನೀತ್ ಅವರು ಕೂಡ ಕಾವೇರಿ ಹಾಡು ಹಾಡಿದ್ರು ನಮಗಾಗಿ. ಅದ್ಭುತವಾಗಿ ಬಂದಿದೆ. ಅಯ್ಯೋ, ನಾನೇನು 4 ಲೈನ್ ಬರ್ದೆ ಅಷ್ಟೇ. ನಾನು ಆ ಸಾಲುಗಳು ಅವರಿಗೆ ಪ್ರತಿ ಪದನೂ ಕೂಡ ಎಲ್ರಿಗೂ ಒಂದೊಂದು ಸಲ ಹೊಡೆಯುತ್ತೆ. ಅದು ಆ ಹೊಡೆತ ಬೇಕು ಅಂತ ನನಗನ್ಸ್ತು. ಹೊಡೆತ ಬೇಕು, ಇಲ್ಲಾಂದ್ರೆ ಹೊಡೆದ್ಬಿಟ್ಟು ನೀವು ಅವ್ರಿಗೆ ತಟ್ಟಿ ಎಚ್ಚರಿಸ್ಲಿಲ್ಲ ಅಂದರೆ ಬೆಲೆ ಗೊತ್ತಾಗಲ್ವಾ? ಏನು ಏನೋ ಡೈಲಿ ನಡೆಯುತ್ತಲ್ಲ, ಏನೋ ಏನೋ ಪ್ರಾಬ್ಲಮ್ಸ್ ಇರುತ್ತೆ ಡೈಲಿ. ಅದರಲ್ಲೇ ಹೋಗಿ ನಮಗೆ ಅತೀ ದೊಡ್ಡ ಅಪಾಯ ಏನಿದೆ ಅದನ್ನ ಗಮನಿಸದೇನೆ ಹೋಗ್ಬಿಡ್ತೀವಿ. ಬಹಳ ನಿಜ ಸರ್. ನಾನು ಇದು ಬಂದಾಗ ನನಗೆ ಅದೇ ಅನಿಸಿದ್ದು, ಹುಡುಗರುಗಳೇ ಆ ಜಾಗ ಇದೆಯಲ್ಲ ಅಲ್ಲಿ ನಿಂತು ಶೂಟಿಂಗ್ ಮಾಡಿದ್ದೀವಿ. ಆವಾಗ ಸುಮ್ಮನೆ ನೀರು, ಸುಮ್ಮನೆ ಏನೋ ಒಂದು ಬಕೆಟಲ್ಲಿ ನೀರು ಚಲೋ ಥರ ಹರಿತಾ ಇತ್ತು. ಈಗ ಅಲ್ಲಿ ಏನು ಕಾಣಿಸ್ತಿರೋ ಥರ ಹರಿತಾ ಇದೆ. ನನಗೆ ಒಂದೇ ಒಂದು ಕುತೂಹಲ, ಇದು ಯಾವಾಗಲೂ ಹೀಗೆ ಇರಬೇಕು ಅಂದರೆ ಏನು ಜವಾಬ್ದಾರಿ ತಗೋಬೇಕು? ಈಗ ನೋಡಿ, ಈಗ ಡ್ಯಾಮಲ್ಲಿ ಬರೀ ಒಂದು 1,00,000 ಕ್ಯೂಸೆಕ್ಸ್ ಬಿಟ್ಟಿದ್ದಾರೆ. ಈಗ ಒಂದು 10 ದಿವಸದ ಹಿಂದೆ 3,00,000 ಕ್ಯೂಸೆಕ್ಸ್ ಓಡ್ತಾ ಇತ್ತು ಇಲ್ಲಿ. ಇದಕ್ಕೆ 3ರಷ್ಟು ಹೇಗಿರ್ಬೋದು ನೋಡಿ. ಬಟ್ ಇದು ಹೀಗೆ ಇದ್ರೆ ಒಳ್ಳೇದಾ ಅಥವಾ ಕಮ್ಮಿ ಆಗಿ ಜಾಸ್ತಿ ಆದ್ರೆ ಆತರ ಮಾಡಿದ್ರೆ ಒಳ್ಳೇದಾ? ನಮ್ಮ ಹೇಗಿದ್ರು ಸ್ವಲ್ಪ ಕಮ್ಮಿ ಆಗುತ್ತೆ, ಜಾಸ್ತಿ ಆಗುತ್ತೆ. ಬಟ್ ಆದ್ರೆ ಏನು ಇಲ್ಲದೆ ಆಗುತ್ತೆ. ಈಗ ಸಮ್ಮರ್ ಅಲ್ಲಿ ನೀರೇ ಇರಲ್ಲ, ಟೋಟಲ್ ಎಂಟಿ. ಅದು ಸರಿ ಇಲ್ಲ, ಅದು ಹಾಗಾಗಬಾರ್ದು. ಸ್ವಲ್ಪ ಕಮ್ಮಿ ಆಗುತ್ತೆ, ಜಾಸ್ತಿ ಆಗುತ್ತೆ. ಏನಂದ್ರೆ ಟ್ರಾಪಿಕಲ್ ರಿವರ್ಸ್ ಅನ್ನೋದು ಆಲ್ಮೋಸ್ಟ್ 70% 80% ವೇರಿಯೇಷನ್ ಆಗ್ಬೋದು. ಅಟ್ ಲೀಸ್ಟ್ ವರ್ಸ್ಟ್ ಟೈಮಲ್ಲಿ ಭಾಳ ಸಿವಿಯರ್ ಸಮ್ಮರ್ ಅಲ್ಲಿ ಕೂಡ 20% ಆದರೂ ಓಡಬೇಕು. ಆದರೆ ಅದು ಇಲ್ಲ, ಅಲ್ಲ ಕರೆಕ್ಟ್. ಸಮ್ಮರ್ ಟೈಮಲ್ಲಿ ನಮಗೆ ಏನೂ ಇಲ್ದಿರೋ ಥರ ಆಗ್ಬಿಡುತ್ತೆ, ಪೂರ್ತಿ ಒಣಗೋಗ್ಬಿಡುತ್ತೆ ಒಂದೊಂದ್ಸಾರಿ. ಅದನ್ನು ತಪ್ಪಿಸ್ಬೇಕು ಅಂದರೆ ಸರ್ ಇವಾಗ ಏನು ಮಾಡಿದ್ರೆ ಅದು ಆಗ್ಬೋದು? ನೀವು ಹೇಳಿದ್ರೆ 12 ವರ್ಷ ಬೇಕು ಅಂತ ಮುಂಚೆ ಹೇಳಿದ್ರು. ಈಗ ಮುಖ್ಯವಾಗಿ ನೋಡಿ, ನಮಗೆ ನಾವೇನು ತಿಳ್ಕೊತೀವಿ, ಇಷ್ಟು ದೊಡ್ಡ ನದಿ ನೋಡಿದ್ರೆ ಇದು ನಮ್ಮ ನೀರಿಗೆ ಮೂಲ ಅಂತ ತಿಳ್ಕೊತೀವಿ. ನಮ್ಮ ನೀರಿಗೆ ಇದು ಮೂಲ ಅಲ್ಲ, ನಮಗೆ ಒಂದೇ ಒಂದು ಮೂಲ, ಮುಂಗಾರು ಮಳೆ. ಬಂದ ಮಳೆ ನೆಲದಲ್ಲಿ ಸೇರಬೇಕು. ನೆಲದಲ್ಲಿ ಸೇರಬೇಕು ಅಂದರೆ ಅದಕ್ಕೆ ಬೇರಿರಬೇಕು, ಮಣ್ಣಲ್ಲಿ ಆರ್ಗ್ಯಾನಿಕ್ ಕಾಂಟೆಂಟ್ ಇರಬೇಕು, ಅಲ್ಲಿ ಒಂದು ಜೀವಗಳು ಭಾಳ ಕೆಲಸ ಮಾಡಬೇಕು, ಆವಾಗಲೇ ನೀರು ಒಳಗಡೆ ಹೋಗುತ್ತೆ. ಅಂದರೆ ಆ ಮಣ್ಣಲ್ಲಿ ಒಂದು ರೀಸೈಕ್ಲಿಂಗ್ ನಡೀತಾ ಇರಬೇಕು. ಆ ಮಣ್ಣಲ್ಲಿ ಎಷ್ಟು ಅಂದರೆ, ಈಗ ಒಳ್ಳೆ ಚೆನ್ನಾಗಿರೋ ಮಣ್ಣು ಸೌತ್ ಇಂಡಿಯಾಲಿ ನೀವು ತಗೊಂಡ್ರೆ, ಒಂದು ಸ್ಪೂನ್ ಮಣ್ಣು ತಗೊಂಡ್ರೆ ಈ ಮಣ್ಣಲ್ಲಿ 10,000 to 50,000 ಸ್ಪೀಷೀಸ್ ಇದೆ. ಎಷ್ಟು ಹೌದು, ಒಂದು ಸ್ಪೂನಲ್ಲಿ ಎಷ್ಟು ಮೈಕ್ರೋಬ್ಸ್ ಇದೆ ಅಂದರೆ ಪ್ರಪಂಚದಲ್ಲಿ ಎಷ್ಟು ಜನ ಇದ್ದಾರೆ ಅದಕ್ಕೆ ಮೇಲೆ ಇದೆ. ಅಷ್ಟು ಆ್ಯಕ್ಟಿವಿಟಿ ನಡೀತಾ ಇದೆ. ಆ ಥರ ಅದು ನಡೀತಾ ಇದ್ರೇ ಅವರೆಲ್ಲ ಕೆಲಸ ಮಾಡಿ ಅವ್ರ ಮನೆಗಳು ಮಾಡ್ಕೊಂಡಿದ್ದಾರೆ, ಏನೇನೋ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನೀರು ಬಿದ್ದರೆ ಒಳಗಡೆ ಹೋಗುತ್ತೆ. ಅದಿಲ್ಲ, ಈ ಥರ ಆಗ್ಬಿಡ್ತು ಅಂದರೆ ನೋಡಿ, ಇಲ್ಲಿ ಏನೂ ಇಲ್ಲ, ಇದರಲ್ಲಿ ಬಿದ್ದರೆ ಮೇಲೆ ಓಡುತ್ತೆ ನೀರು. ಆಮೇಲೆ ಇಲ್ಲಾಂದರೆ ಇಲ್ಲ ಇಲ್ಲ, ಮೇಲೆ ಓಡುತ್ತೆ. ಮೇಲೆ ಓಡೋದಕ್ಕೆ ನಾವು ಪ್ರವಾಹ ಅಂತ ಹೇಳೋದು. ಇವಾಗ ಎಲ್ಲಿ ಪ್ರವಾಹ ಬರುತ್ತೋ ಅಲ್ಲಿ ಬರ ಕಡ್ಡಾಯವಾಗಿ ಬರುತ್ತೆ, ಯಾಕಂದರೆ ಮಣ್ಣೊಳಗೆ ನೀರು ಸೇರಲಿಲ್ಲ. ಈಗ ನಮ್ಮ ಕಾವೇರಿಗೆ ಏನಾಗಿದೆ ಅಂದರೆ, ಈಗ ನಾನು KRS ಡ್ಯಾಮಲ್ಲಿ ಇದ್ದೆ 2 ದಿವಸದ ಮುಂಚೆ, 4 ದಿವಸದಲ್ಲಿ ತುಂಬಿಡ್ತಂತೆ. 4 ದಿವಸದಲ್ಲಿ ತುಂಬಬಾರ್ದು, ಸುಮಾರು 20-25 ದಿವಸ ಚೆನ್ನಾಗಿ ಮಳೆ ಬಂದರೆ ಆ ಮಳೆ ಬಂದು ಇಲ್ಲಿ ಸೇರಲಿಕ್ಕೆ 20-25 ದಿವಸ ಆಗಬೇಕು ಫುಲ್ಲಾಗಿ. ಯಾಕೆಂದರೆ ಕಾಡಲ್ಲಿ ಒಳಗಡೆ ಹೋಗಿ ನೆಲದಲ್ಲಿ ಸೇರಿ ಅಲ್ಲಿ ಫುಲ್ಲಾಗಿ ಬರಬೇಕು. ಈಗೇನಾಗ್ತದೆ, ಮೇಲೆ ಓಡಿ ಬರೋದ್ರಿಂದ 4 ದಿವಸದಲ್ಲಿ ಬಂದ್ಬಿಡ್ತು. ಈ KRS ಡ್ಯಾಮ್ ನೋಡಿದ್ರೆ ಕೆಂಪು ಬಣ್ಣವಾಗಿದೆ, ಮಣ್ಣು ಜೊತೆ ಬಂದ್ಬಿಡ್ತು. ಮಣ್ಣು ಬರ್ತಾನೆ ಇರಲಿಲ್ಲ 30 ವರ್ಷದಿಂದ ನೋಡಿದ್ರೆ, ಮಣ್ಣೇ ಇರ್ತಲ್ಲ. ಯಾವ ಕಾಲದಲ್ಲಿ ಹೋಗಿ ನೋಡಿದ್ರು ಕ್ಲಿಯರ್ ವಾಟರ್, ಬ್ಲೂ ಕಲರ್ ವಾಟರ್ ಇರ್ತಾ ಇತ್ತು. ಈಗ ಮಣ್ಣು ಸಮೇತ ಬರ್ತಾ ಇದೆ. ಹಂಗಾಗಿ ವ್ಯವಸಾಯ ಮಾಡೋದಕ್ಕೂ ಹೌದು, ಕೊಡಗಿನಲ್ಲಿರೋ ಮಣ್ಣೆಲ್ಲ ಮೈಸೂರಿಗೆ ತಗೊಂಬಂದ್ರೆ ಏನು ವ್ಯವಸಾಯ ಮಾಡ್ತೀರಾ? ಇನ್ನು ಅಲ್ಲಿ ಮತ್ತೆ ರಿಕವರ್ ಆಗಕ್ಕೆ ಇನ್ನು ಎಷ್ಟೋ ವರ್ಷ ಬೇಕು. ಹೌದು, ಇದು 1 ದಿವಸದಲ್ಲಿ ಆಗಲ್ಲ, ಇನ್ನು 100 ವರ್ಷದಲ್ಲಿ ಯೋಚನೆ ಮಾಡಿ ನೋಡಿ ಅವಾಗ ಎಷ್ಟು ಡ್ಯಾಮೇಜ್ ಆಗುತ್ತೆ ಅಂತ. ನಾವು ನೀವು ಸ್ವಲ್ಪ ದಿವಸ ಇಲ್ಲಿದ್ದು ಹೋಗೋರು ಅಷ್ಟೇ, ಪರ್ಮನೆಂಟ್ ರೆಸಿಡೆಂಟ್ಸ್ ಅಲ್ಲ ನಾವು. ಹಾಗಿರ್ಬೇಕಾದ್ರೆ ನೆಕ್ಸ್ಟ್ ಯಾರು ಬರ್ತಾರೆ, ಮುಂದಿನ ತಲೆಮಾರೆ, ಅವ್ರಿಗೂ ಏನೋ ಒಂದು ಇರ್ಬೇಕು ತಾನೆ. ಏನೂ ಇಲ್ಲದೆ ಇವಾಗ ನಮ್ಮ ಮಕ್ಕಳ ಮೇಲೆ ಪ್ರೀತಿ ಅಂದರೆ ಅವ್ರಿಗೆ ಚಾಕ್ಲೇಟ್ ಕೊಡೋದು, ಬಿಸ್ಕೆಟ್ ಕೊಡೋದು, ಸಿನಿಮಾಗೆ ತಗೊಂಡು ಹೋಗೋದು, ಇದೆಲ್ಲ
ನಿಮಗೆ ಪ್ರೀತಿ ಇದ್ದರೆ ಈ ದೇಶದ ಮಣ್ಣು ನೀರು ಕಾಪಾಡ್ಕೋಬೇಕು. ಮಕ್ಕಳ ಮೇಲೆ ಏನಾದರೂ ಒಂದು ಸ್ವಲ್ಪ ಪ್ರೀತಿ ಇದ್ದರೆ ನಿಮಗೆ ಅದು ನಾನು ಅದೇ ನನ್ನ ಮುಂದಿನ ಪ್ರಶ್ನೆಗೆ ಉತ್ತರ ಇಲ್ಲೇ ಸಿಕ್ಬಿಡ್ತು. ನಾನು ಕೇಳೋಣ ಏನನ್ನು ಕೇಳೋಣ ಅಂತ ಅಂದ್ಕೊಂಡೆ ಅಂದರೆ, ಆಯಿತು ಸದ್ಗುರುಗಳೇ, ನನಗಿವಾಗ ನನ್ನ ಜವಾಬ್ದಾರಿ ಯಾವ ಥರ ಇರಬೇಕು ಅಂತ ಕೇಳೋಣ ಅಂತ ಅಂದ್ಕೊಂಡೆ. ಸೊ ನೀವು ಅಲ್ಲಿ ನೀವು ಎಲ್ಲ ಏನು ಮಾಡ್ತಾರೆ, ಮಕ್ಕಳಿಗೆ ಮಕ್ಕಳಿದ್ದಾರೆ ಅಂದರೆ ಆಸ್ತಿ ಸೇರಿಸ್ಕೋಬೇಕು, ಹಣ ಸೇರಿಸ್ಕೋಬೇಕು, ಇನ್ನೊಂದು ಮಾಡ್ಕೋಬೇಕು ಅಂತ ಮಾಡ್ತಾರೆ. ಮಾಡಬಾರ್ದು ಅಂತ ನಾನು ಹೇಳಲಿಲ್ಲ, ಅದು ಮಾಡಬೇಕಾಗಿದೆ. ಆದರೆ ಎಲ್ಲದಕ್ಕೆ ಮುಖ್ಯವಾದ್ದು ಯಾವ ದೇಶದಲ್ಲಿ ಅವ್ರು ಬದುಕ್ತಾರೋ ಅಲ್ಲಿ ಮಣ್ಣು ನೀರು ಮರ ಸಂಪತ್ತು ಇರಬೇಕಲ್ಲ. ಎಷ್ಟು ದುಡ್ಡಿದ್ರು ಅದು ಅದೇ ಇಲ್ಲ ಅಂದರೆ ಮಣ್ಣು ನೀರಿಲ್ಲ ಅಂದರೆ ದೇಶ ಏನು ಅಂತ ಹೇಳ್ತೀನಿ. ಮಣ್ಣೇ ತಾನೇ ನಮಗೆ ದೇಶ. ತಾಯಿನಾಡು, ತಾಯಿ ಮಣ್ಣು ಅಂತ ಹೇಳ್ತೀವಿ. ತಾಯಿ ಮಣ್ಣು, ನಮ್ಮ ಮಣ್ಣೇ ಇಲ್ಲ ಅಂದ್ರೆ ಬೇರೆ ಯಾವ್ದಕ್ಕೆ ಯಾವ ಸಂಪತ್ತು ಮಣ್ಣಲ್ಲಿ ಜೀವ ಇಲ್ದಂಗೆ ಮಾಡ್ತಾ ಇದೀವಿ ನಾವು. ಏನಂದ್ರೆ ಬರೀ ಉಪ್ಪು ಚೆಲ್ಲೋದು, ಉಪ್ಪು ಬರೀ ಫರ್ಟಿಲೈಸರ್ ಅಂತಾರೆ ಉಪ್ಪು ತಾನೇ. ಈ ಉಪ್ಪು ಚೆಲ್ಲಿದ್ರೆ ಏನಾಗುತ್ತೆ ಅಂದ್ರೆ ಅಲ್ಲಿ ಉಪ್ಪು ಇರೋ ಕಡೆ ಒಂದು ಆಸ್ಮಾಸಿಸ್ ನಡೆಯುತ್ತೆ, ಅದು ಎಲ್ಲಿ ನೀರಿದ್ರು ಎಳ್ಕೊಂಡ್ಬಿಡುತ್ತೆ. ಅದರಿಂದ ಈ ಜೀವಗಳೆಲ್ಲ ಇದೆಯಲ್ಲ, ಆ ಲಿವಿಂಗ್ ಸೆಲ್ಸ್ ಎಲ್ಲ ನೀರು ಹೋಗ್ಬಿಟ್ಟು ಎಲ್ಲ ಸತ್ತೋಗುತ್ತೆ. ಇದು ನಾವು ಏನು ಮಾಡ್ತಾ ಇದೀವಿ ಅಂದರೆ ಫಲವತ್ತಾದ ಮಣ್ಣನ್ನು ಮರಳುಗಾಡಾಗಿ ಮಾಡ್ತಾ ಇದ್ದೀವಿ ಬೇಗ ವೇಗವಾಗಿ. ಹೌದು, ಇದಕ್ಕೆ ಏನು ಬೇಕು, ಮರದ ಎಲೆ ಬೇಕು, ಮೃಗಗಳು ಸಗಣಿ ಬೇಕು ಮಣ್ಣಿಗೆ, ಉಪ್ಪು ಬೇಕಾಗಿಲ್ಲ. ಈಗ ನೀವು ಅಡುಗೆ ಮಾಡಿದ್ರು ಎಷ್ಟು ಉಪ್ಪು ಹಾಕೋತೀರಾ, ಇಷ್ಟು ಉಪ್ಪು ಹಾಕೋತೀರಾ, ರುಚಿಗೆ ಇಷ್ಟ ಇಷ್ಟ ಆಗ್ತೀವಿ ಅಷ್ಟು ಉಪ್ಪು ಹಾಕ್ಬೇಕು ಅಷ್ಟೇ. ಈಗ ಪೂರ್ತ ಉಪ್ಪೇ, ಈಗ ನಿಮ್ಗೆ ತಟ್ಟೆ ಪೂರ್ತ ಉಪ್ಪು ಕೊಟ್ಟು ಉಪ್ಪು ಕೊಟ್ಟರೆ ಊಟ ಮಾಡೋಕ್ಕಾಗುತ್ತೆ. ಈಗ ಅದೇ ಮಾಡಿರೋದು ನಾವು ಕೆಲಸ. ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇದ್ದಾರೆ ಗುರುಗಳೇ. ಇವಾಗ ಅಂದರೆ ಈಗ ಸದ್ಯ ನಮಗೆ ಬೆಳೆ ಬಂದ್ಬಿಡ್ಬೇಕು. ಅದು ಮಾತ್ರ ಅಲ್ಲ, ಈ ಕಮರ್ಷಿಯಲ್ ಫೋರ್ಸಸ್ ಡಿಸೈಡ್ ಮಾಡ್ತಾ ಇದ್ದಾರೆ ಯಾವ ಥರ ದೇಶ ನಡಿಬೇಕು ಅಂತ. ಇಲ್ಲ, ಅದಕ್ಕೆ ಇಲ್ಲಿ ಇದಕ್ಕೆಲ್ಲ ಒಂದು ಪಾಲಿಸಿ ಬೇಕು, ಮಣ್ಣಂದರೆ ಹೇಗಿಟ್ಕೋಬೇಕು ಅಂತ. ಈಗೇನೋ ಸಾಯಿಲ್ ಹೆಲ್ತ್ ಕಾರ್ಡು ಅದು ಇದು ಕೊಡ್ತಾ ಇದ್ದಾರೆ, ಬಟ್ ಅದು ಇಂಪ್ಲಿಮೆಂಟೇಷನ್ಗೆ ಬರಬೇಕಲ್ಲ. ಅದರಿಂದಾನೇ ಈ ಕಾವೇರಿ ಕೂಗು ಅನ್ನೋದು. ನಾವು ನಮ್ಮ ಕಾವೇರಿ ಪ್ರದೇಶದಲ್ಲಾದರೂ ನಾವು ಮಣ್ಣನ್ನು ಫಲವತ್ತಾಗಿ ಇಟ್ಕೋಬೇಕು ಅಂದರೆ ಮರದ ಎಲೆ ಬೇಕು, ದನಗಳು ಬೇಕು ನಮಗೆ, ಇದಿಲ್ಲದೇ ಆಗಲ್ಲ. ಇಲ್ಲಿ ಒಂದು ಕಡೆ ನಾವು ಇದು ಇದರಲ್ಲಿ ನಮಗೆ ಎಲ್ಲದಕ್ಕೆ ಮುಖ್ಯವಾದ ಏನಂದರೆ, ಈ ಮರ ವ್ಯವಸಾಯ ಅನ್ನೋದು ರೈತನಿಗೆ ಬಹಳಷ್ಟು ಅನುಕೂಲ, ಬಹಳಷ್ಟು ಲಾಭದಾಯಕವಾದದ್ದು. ಸುಮಾರು ಇದು ಮರ ವ್ಯವಸಾಯ, ಇದು 5-7 ವರ್ಷದಲ್ಲಿ 300-800% ಅವನ ಇನ್ಕಮ್ ಅದು ಜಾಸ್ತಿ ಮಾಡ್ಕೋಬೋದು ಅವನು. ಇದು ಎಕ್ಸ್ಪೆರಿಮೆಂಟ್ ಅಲ್ಲ, ನಾವು 70,000 ರೈತರಿಗೆ ಮಾಡಿದ್ದೀವಿ ಆಗಲೇ ಕರ್ನಾಟಕದಲ್ಲಿ. ಇಲ್ಲ, ಮುಖ್ಯವಾಗಿ ತಮಿಳ್ನಾಡಲ್ಲಿ ನಾವು ಮಾಡಿದ್ದೀವಿ, ಕರ್ನಾಟಕದಲ್ಲಿ ಬೇರೆಯವರೆಲ್ಲ ಮತ್ತಷ್ಟು ಮಾಡಿದ್ದಾರೆ. ಆದರೆ ಈಗ ನಾವು ಹೋಗ್ತಾ ಇರೋ ಪೇಸಲ್ಲಿ ನೋಡಿದ್ರೆ ನಾವು ಸುಮಾರು 3,000-5,000 ರೈತರನ್ನ ನಾವು ಕನ್ವರ್ಟ್ ಮಾಡ್ತಾ ಇದ್ದೀವಿ ಒಂದು ವರ್ಷಕ್ಕೆ. ಈ ಥರ ಹೋದರೆ 80-100 ವರ್ಷ ಆಗುತ್ತೆ. ಈಗ ಕಾವೇರಿ ಕೂಗು ಅನ್ನೋದು ಏನು, ಇಂದ ಆಂದೋಲನ ಏನಂದರೆ, ಈ 100 ವರ್ಷದಲ್ಲಿ ನಡೆಯೋ ಒಂದು ಕೆಲಸ 12 ವರ್ಷದಲ್ಲಿ ಮಾಡಬೇಕು. ಅದು ಭಾಳ ಅಂದರೆ ನೀವು ಹೇಳ್ತಿರೋದು ಅಷ್ಟು ಸೈಂಟಿಫಿಕ್ ಆಗಿರೋದ್ರಿಂದ ಎಲ್ಲರೂ ಅದನ್ನು ಕೇಳಿಸ್ಕೊಂಡು ಸುಮ್ಮನೆ ಆಯಿತು ಅಂತ ಮುಂದೆ ಯೋಚನೆ ಮಾಡಿದ್ರ ಬದಲು ಕೆಲಸ ಮಾಡಿಬಿಟ್ರೆ ಎಷ್ಟೋ. ನೀವು ಹೇಳಿದ ಕೆಲಸ ಇಷ್ಟೇ ನಾವು ಮಾಡಬೇಕಾಗಿರೋದು. ರೈತ ಭಾಳ ಉತ್ಸಾಹವಾಗಿದ್ದಾನೆ, ಯಾಕಂದರೆ ಅವನಿಗೆ ಲಾಭದಾಯಕವಾಗಿ ನಡೆಯುತ್ತೆ ಇದು. ಸರ್ಕಾರ 2 ವರ್ಷದಿಂದ ನಾವು ಕೆಲಸ ಮಾಡಿ ಈಗ ಒಂದು ಒಪ್ಪಂದಕ್ಕೊಂದು ತೊಗೊಂಬಂದಿದ್ದೀವಿ. ಏನಂದರೆ ನಮ್ಮ ಜಮೀನಲ್ಲಿ ಬೆಳೆಸಿದ ಮರ ಅವರು ಉಪಯೋಗಿಸ್ಕೋಬೋದು, ಅವ್ರ ಜಮೀನಲ್ಲಿ ಬೆಳೆಸಿದ ಏನೇ ಬೆಳೆಸಿದ್ರು ಅದನ್ನು ಅವ್ರು ಕಡಿಬೋದು, ಟ್ರಾನ್ಸ್ಪೋರ್ಟ್ ಮಾಡ್ಬೋದು, ಸೇಲ್ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಸೇಲ್ ಮಾಡ್ಬೋದು. ಈ ಥರ ಮಾಡಲಿಕ್ಕೆ ಒಂದು ಟಿಂಬರ್ ಬೋರ್ಡ್ ಅಂತ ಮಾಡ್ತಾ ಇದ್ದೀವಿ ಈಗ. ಟಿಂಬರ್, ಹಾಂ, ಇದು ಇದಕ್ಕೆಲ್ಲ ಕರ್ನಾಟಕ ಸರ್ಕಾರ, ತಮಿಳ್ನಾಡು ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ಎಲ್ಲರೂ ಆಕ್ಸೆಪ್ಟ್ ಮಾಡಿದ್ದಾರೆ. ಇನ್ನು ಲಾಸ್ ಮಾಡಬೇಕು, ಅದು ನಡೆಯುತ್ತೆ, ಸ್ವಲ್ಪ ದಿವಸ ಆಗುತ್ತೆ ಬಟ್ ನಡೆಯುತ್ತೆ. ಎಲ್ಲ ಪೇಪರ್ ಮೇಲೆ ಬರಬೇಕು. ಹೌದು, ಮಾಡಿ ಅಂತ ಅವರು ಜೋರಾಗಿ ಹೇಳಿದ್ರೆ. ಇಲ್ಲ, ಆಗಲೇ ಒಪ್ಕೊಂಡಿದ್ದಾರೆ. ಈಗ ನನಗೆ ಅವರು ಒಂದು ಆಶ್ವಾಸನೆ ಕೊಟ್ಟರು, ನೀವು ಮೀಡಿಯಾಲೆಲ್ಲ ಹೇಳಿ, ನೀವು ನಾವು ಕಡ್ಡಾಯವಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ಈಗ ಅದು ಹಿಂದುವರೆದು ಹೋಗ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ. ಮೀಡಿಯಾ ಅಂತ ಬಂದ್ಮೇಲೆ ಜನರಿಗೆ ಬಂದ ಕಮಿಟ್ ಮಾಡಿದ್ದಾರೆ. ಲಾಸ್ ಮಾಡಬೇಕಾದ್ರೆ ಸ್ವಲ್ಪ ಏನೋ ಕೊಡೋದು ತಗೊಳ್ಳೋದು ಇರುತ್ತೆ, ಗಿವ್ ಆ್ಯಂಡ್ ಟೇಕ್ ಇರುತ್ತೆ ಅದರಲ್ಲಿ, ಪರವಾಗಿಲ್ಲ. ಬಟ್ ರೈತನಿಗೆ ಮೊದಲು 4 ವರ್ಷ ಸ್ವಲ್ಪ ಸಬ್ಸಿಡಿ ಬೇಕು. ಅದು ಮಾತ್ರ ಅಲ್ಲ, ಅವನ ಜಮೀನಲ್ಲಿ ಏನೇ ಬೆಳೆದ್ರು ಅವನು ಕಡಿಬೋದು, ಟ್ರಾನ್ಸ್ಪೋರ್ಟ್ ಮಾಡ್ಬೋದು, ಸೇಲ್ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಸೇಲ್ ಮಾಡ್ಬೋದು. ಇದು ಬರೀ ಇದಕ್ಕೆ ಮಾತ್ರ ಅಲ್ಲ, ಏನು ಮರ ವ್ಯವಸಾಯಕ್ಕೆ ಮಾತ್ರ ಅಲ್ಲ. ಈಗ ಭತ್ತ ಬೆಳೆದ್ರು ಹೊರ ಇನ್ನೊಂದು ಸ್ಟೇಟಿಗೆ ತಗೊಂಡೋಗೋಕ್ಕಾಗಲ್ಲ. ಯಾಕೆ, ನೀವೊಂದು ಸೇಫ್ಟಿ ಪಿನ್ ಮಾಡಿದ್ರೆ ನಾರ್ತ್ ಪೋಲಲ್ಲಿ ಕೂಡ ಸೇಲ್ ಮಾಡ್ಬೋದು ನೀವು.
ರೈತನಿಗೆ ಮಾತ್ರ ಯಾಕೆ ಈ ಥರ ರೂಲ್ಸು? ಇದು ಹೋಗ್ಬೇಕಿದು, ಯಾಕಂದ್ರೆ ಅವನು ಬೆಳೆದಿರೋ ಅವನ ಫಸಲು ಅವನು ಏನು ಬೇಕಾದ್ರೂ ಮಾಡ್ಬೋದು, ಆ ಹಕ್ಕು ಅವನಿಗೆ ಕೊಡಬೇಕು ನಾವು. ಇದು ಕೇವಲ ಸಾಧ್ಯ ಆಗೋದು ಸರ್ಕಾರದಿಂದ ಮಾತ್ರ. ಹೌದು, ಅದ್ರ ಜೊತೆಗೆ ಇವಾಗ ನೀವು ಒಂದು ಕೂಗನ ಹಾಕಿದೀರ, ಆ ಕೂಗನ ಎಲ್ಲರ ಜೊತೆ ಒಟ್ಟಿಗೆ ಕೂಗಿದ್ರೆ ಮಾತ್ರ. ಈಗ ಇದರಲ್ಲಿ ನಮಗೇನು ದೊಡ್ಡ ಒಂದು ಸವಾಲು ಏನಂದ್ರೆ, ಈಗ ರೈತ ಉತ್ಸಾಹವಾಗಿದ್ದಾನೆ, ಸರ್ಕಾರ ಏನು ಕೆಲಸ ಬೇಕೋ ಅದು ಮಾಡ್ಲಿಕ್ಕೆ ತಯಾರಾಗಿದ್ದಾರೆ. ಈಗ 242 ಕೋಟಿ ಸಸಿ ಬೆಳೆಸ್ಬೇಕು. ಇದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಒಂದು 5-10,000 ರೈತರನ್ನ ಇದಕ್ಕೆ ಟ್ರೈನ್ ಮಾಡ್ತಾ ಇದ್ವಿ. ಸಸಿ ಬೆಳೆಸೋದೇ ಒಂದು ಬಿಸ್ನೆಸ್ ಆಗಿ ಅವ್ರು ಮಾಡ್ಕೋಬೋದು. ಅವ್ರ ಜಮೀನಲ್ಲಿ ಬೇರೆ, ಈಗ ಇಲ್ಲಿದ್ದಾರೆ ಇವರು, ಈ ಜಮೀನಲ್ಲಿ ಏನು ಹೆಚ್ಚಾಗಿ ಬೆಳೀತಾ ಇಲ್ಲ, ಸಸಿ ಬೆಳೆಸ್ಕೋಬೋದು ಇವರು. ನೀರು ಮಾತ್ರ ಸ್ವಲ್ಪ ಅರೇಂಜ್ ಮಾಡ್ಕೋಬೇಕು. ಸಸಿ ಬೆಳೆಸೋದೇ ಒಂದು ಬಿಸ್ನೆಸ್ ಮಾಡಿದ್ರೆ ದೊಡ್ಡ ಬಿಸ್ನೆಸ್ ಆಗ್ಬಿಡುತ್ತೆ ಇದು. ಇದರಲ್ಲಿ ಏನು ನಮಗೆ ಇದು ಅಂದರೆ, ಈಗ ನಾವು ಯಾಕೆ ಡೊನೇಷನ್ ಕೇಳ್ತಾ ಇರೋದು 42 ರೂಪಾಯಿ ಅಂದರೆ, ಈ ರೈತ ಬೆಳೆಸಿದ ಸಸಿ ನಾವು ಅವನಿಂದ ಖರೀದಿ ಮಾಡಲಿಕ್ಕೆ ನಮಗೆ ಶಕ್ತಿ ಇರಬೇಕು. ಇಲ್ಲ, ಅವನು ಬೆಳೆಸ್ಬಿಟ್ಟು ನಮಗೆ ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಅಲ್ಲಿಗೆ ಸಿಕ್ಕಾಕೋತಾನೆ. ಮತ್ತೆ ಅದರಿಂದಾನೇ ಈ ಫಂಡ್ ರೈಸಿಂಗ್ ಆಗಿ ನಾವು ಈ ರ್ಯಾಲಿ ಎಲ್ಲ ಮಾಡ್ತಾ ಇರೋದು. ಬಹಳ ಸತ್ಯವಾಗ್ಲೂ ಇದು ಸುಮ್ಮನೆ ಹೇಳೋದು ಅಂತಲ್ಲ ಗುರುಗಳೇ, ಇದು ಬಹಳ ಬಹಳ ದೊಡ್ಡ ಕೆಲಸ ಇದು. ಆ ದೊಡ್ಡ ಕೆಲಸನ ನೀವು ಮಾತಾಡ್ಬೇಕಾದ್ರೆ ಎಷ್ಟು ನೀವೆಲ್ಲ ಸೇರಿದ್ರೇನೆ ಇದು ದೊಡ್ಡ ಕೆಲಸ ಆಗುತ್ತೆ, ಇಲ್ಲದೇ ಬರೀ ಮಾತಾಗ್ಬಿಡುತ್ತೆ. ಸುಮ್ಮನೆ ನಾವು ಬಾಯಿ ಮಾತಿಗೆ ನಿಮ್ಮ ಜೊತೆ ಎಷ್ಟು ವರ್ಷ ಆದರೂ ಇರ್ತೀವಿ ಅನ್ನೋದಕ್ಕಿಂತ ನೀವು ಅವತ್ತು ಹೇಳಿದಾಗೆ ನನಗಿನ್ನೂ ನೆನಪಿದೆ. ನಮ್ಮ ಡಾನ್ಸ್ ಕರ್ನಾಟಕ ಡಾನ್ಸ್ ಬಂದು ನೀವು ಹೇಳಿದ್ರಿ ನನಗೆ 100 ವರ್ಷ IAS ಬೇಡ, ನನಗೆ 12 ವರ್ಷನೇ ಆಗಬೇಕು ಅಂತ ಹೇಳಿದ್ರಿ. ಆ್ಯಕ್ಚುಲಿ ಆ 12 ವರ್ಷಕ್ಕಿಂತ ಮುಂಚೆ ಮಾಡಿಬಿಟ್ರೆ ಇನ್ನೂ ಒಳ್ಳೇದೇ ಅಲ್ವಾ? ಇದು 6 ವರ್ಷದಲ್ಲಿ 8 ವರ್ಷದಲ್ಲಿ ನಾವು ಇದು ಇಟ್ಬಿಟ್ರೆ ಗಿಡಗಳನ್ನ ಇಷ್ಟು, 12 ವರ್ಷದಲ್ಲಿ ನಾವು ರಿಸಲ್ಟ್ ನೋಡ್ಬೋದು. ಅದು ಇನ್ನೆಷ್ಟು ಮಟ್ಟಿಗೆ ನೀವು ಅಂದ್ಕೊಂಡಿದ್ದು ಬರೀ ಕನಸಾಗಿರೋದಿಲ್ಲ, ಎಲ್ಲ ಅಷ್ಟು ಕೂಡ ಮಕ್ಕಳಿಗೆ ನಿಜವಾಗ್ಲೂ ಕೈಗೆ ಸಿಗುತ್ತೆ, ಕೈಗೆ ಎಟುಕುತ್ತೆ, ಒಂದು ಅಟ್ಲೀಸ್ಟ್ ಸ್ವಲ್ಪ ನೆಮ್ಮದಿ ನಿಟ್ಟುಸಿರು ಬಿಡ್ಬೋದು ಅನ್ನೋ ಒಂದು ನಂಬಿಕೆ ಬರುತ್ತೆ. ಅದನ್ನೆಲ್ಲ ನೀವು ಎಷ್ಟು ಸಾಧಾರಣವಾಗಿ, ಯು ಮೇಕ್ ಇಟ್ ಸೀಮ್ ಸೋ ಆರ್ಡಿನರಿ ಬಟ್ ಇಟ್ಸ್ ನಾಟ್ ಆಸ್ ಆರ್ಡಿನರಿ ಆಸ್ ಇಟ್ ಸೀಮ್ಸ್. ಬಟ್ ಹಾಗಾಗಿ ಇಟ್ ಈಸ್ ಜಸ್ಟ್ ಅ ನ್ಯಾಚುರಲ್ ಫೆನಾಮಿನ, ವಿ ಜಸ್ಟ್ ಹ್ಯಾವ್ ಟು ಅಸಿಸ್ಟ್ ಇಟ್. ಓನ್ಲಿ ಥಿಂಗ್ ಈಸ್ ಅನ್ಲೆಸ್ ಇಟ್ ಈಸ್ ಎಕನಾಮಿಕಲಿ ಲ್ಯುಕ್ರೇಟಿವ್, ನೋಬಡಿ ವಿಲ್ ಡೂ ಇಟ್. ಸೊ ರೈಟ್ ನಾವು ಇಟ್ಸ್ ಲ್ಯುಕ್ರೇಟಿವ್ ಫಾರ್ ದ ಫಾರ್ಮರ್, ಇಟ್ ಈಸ್ ಗುಡ್ ಫಾರ್ ದ ಗವರ್ಮೆಂಟ್ ಬಿಕಾಸ್ ವಿ ಮೇಡ್ ಕ್ಯಾಲ್ಕುಲೇಷನ್ಸ್ ಓನ್ಲಿ ಫಾರ್ ತಮಿಳ್ನಾಡು ದಿಸ್ ಥಿಂಗ್. ಓಕೆ, ವಾಟ್ ವಿ ಸಿ ಈಸ್ ಇಫ್ 1/3 ಆಫ್ ಕಾವೇರಿ ಬೇಸಿನ್ ಟರ್ನ್ಸ್ ಇನ್ ಟು ಆಗ್ರೋಫಾರೆಸ್ಟ್ರಿ, ದೆನ್ ತಮಿಳ್ನಾಡು ಬೈ 12th ಇಯರ್ ದೇ ವಿಲ್ ಗೆಟ್ ಅ GST ಆಫ್ 29,000 crores. ಸೊ ಇಟ್ಸ್ ವೆರಿ ಗುಡ್ ಫಾರ್ ದ ಗವರ್ಮೆಂಟ್, ಇಟ್ ಈಸ್ ಗುಡ್ ಫಾರ್ ದ ಫಾರ್ಮರ್ ಆ್ಯಂಡ್ ಇಟ್ಸ್ ಗುಡ್ ಫಾರ್ ದ ಪೀಪಲ್. ನಾವು ಇಟ್ ಈಸ್ ಓನ್ಲಿ ದ ಪೀಪಲ್ ಹೂ ನೀಡ್ ಟು ಆ್ಯಕ್ಟ್. ಫಾರ್ಮರ್ಸ್ ಆರ್ ವಿಲ್ಲಿಂಗ್ ಟು ಆ್ಯಕ್ಟ್, ಗವರ್ಮೆಂಟ್ ಈಸ್ ವಿಲ್ಲಿಂಗ್ ಟು ಆ್ಯಕ್ಟ್, ಪೀಪಲ್ ಮಸ್ಟ್ ಆ್ಯಕ್ಟ್. ಒನ್ ಸಿಂಪಲ್ ಆ್ಯಕ್ಟ್ ಫ್ರಮ್ ಪೀಪಲ್. ಯಸ್, ಭಾಳ ಸಾಧಾರಣವಾದ ಒಂದೇ ಒಂದು 42 ರೂಪಾಯಿ ಒಂದು ಮರ. ನೀವು ದಿವಸ ಒಂದೊಂದು ಮಾಡ್ತೀರಾ, ವಾರಕ್ಕೊಂದು ಮಾಡ್ತೀರಾ, ವಾರಕ್ಕೆ 10 ಮಾಡ್ತೀರಾ, 100 ಮಾಡ್ತೀರಾ, ಅದು ಅವ್ರವ್ರ ಇದು. ನೀವು ಎಷ್ಟು ಮಾಡಬೇಕು ಅಂತ ನಾ ಯಾರಿಗೂ ಹೇಳೋಕ್ಕೋಗಲ್ಲ. ನಾನು ಈ ಚೆನ್ನೈಯಲ್ಲಿ ನಾನು ಹಾಗೆ ವಿಚಾರ ಮಾಡಿದೆ, ಭಾಳ ಜನ ಭಿಕ್ಷುಕರು 3.5 ಲಕ್ಷದಿಂದ 4 ಲಕ್ಷ ರೂಪಾಯಿ ಸಂಪಾದಿಸ್ತಾರಂತೆ ಒಂದು ವರ್ಷದಲ್ಲಿ. ಭಿಕ್ಷುಕರು ನಾನು ಅದಕ್ಕೆ ಈಗ ಭಿಕ್ಷುಕರಿಗೆಲ್ಲ ಈಗ ನಮ್ಮ ಜನ ಹೋಗಿ ನೋಡ್ತಾ ಇದ್ದಾರೆ, ವಾರಕ್ಕೊಂದು ಮರ ನೀನು ಕೊಡಬೇಕು, ನಿನಗೆಲ್ಲ ಕೊಟ್ರಲ್ಲ ಕೊಡಬೇಕು. ಭಿಕ್ಷುಕನೇ ವಾರಕ್ಕೊಂದು ಮರ ಹಾಕಿದ್ರೆ ಮಿತ್ತ ಜನ ಎಲ್ಲ ನಾಗರಿಕರೆಲ್ಲ ಎಷ್ಟು ಹಾಕಬೇಕು ಅಂತ ಅವರವರೇ ನೋಡ್ಕೋಬೇಕು. ಚೆನ್ನಾಗಿ ಹೇಳಿದ್ರೆ, ಎಷ್ಟು ಚೆನ್ನಾಗಿ ಹೇಳಿದ್ರೆ ಅಂತ ಹೇಳಿದ್ರೆ ಅದು ನೆಕ್ಸ್ಟ್ ಪ್ರತಿಷ್ಠೆ ಪ್ರಶ್ನೆ ಬಂದ್ಬಿಡುತ್ತೆ ಅಲ್ಲಿ. ಒಂದು ಪ್ರೆಸ್ಟೀಜ್ ಪ್ರಶ್ನೆ ಆಗಾದ್ರೆ ಅಟ್ಲೀಸ್ಟ್ ಒಂದು 100 ಮರ ಹಾಕ್ಬಾರ್ದ ನಾನು ಅನ್ನೋ ಥರ ಬಂದ್ಬಿಡುತ್ತೆ. ಅದು ಅಸಾಧ್ಯವಾದ ಮಾತು ಅಲ್ಲವೇ ಅಲ್ಲ ನೀವು ಹೇಳಿದ್ದು. ನೀವು ಹೇಳಿದ್ದನ್ನು ಅಷ್ಟು ಪಾಲಿಸ್ಬಿಟ್ರೆ ಅದಕ್ಕಿಂತ ಬೇರೆ ಇನ್ನೇನಿಲ್ಲ. ಇದು ನಮ್ಮ ತಲೆಮಾರಲ್ಲಿ ಇದು ಮಾಡಲೇಬೇಕು ನಾವು. ಹೌದು, ಅದಕ್ಕೆ ನೀವು ನಿಂತಿದ್ದೀರಾ. ನಿಮ್ಮ ಜೊತೆ ಸುಮ್ಮನೆ ಬಂದು ನಡೆದ್ವಿ, ಬೈಕ್ ಓಡಿಸಿದ್ವಿ ಅನ್ನೋದಕ್ಕಿಂತ ಆಯಿತು ಸದ್ಗುರುಗಿಂತ ನಾವು ಕಲಿತ್ವಿ, ಇಲ್ಲಿಂದ ನಾನೇನೋ ಒಂದು ಕೆಲಸ ಮಾಡಿದೆ, ಒಂದು ಮರ ನೆಟ್ಟೆ, 12 ವರ್ಷದ ಮೇಲೆ ನಿಮ್ಮ ಜೊತೆ ನಾವು ಖುಷಿ ಪಡ್ಬೋದಲ್ಲ ಗುರುಗಳು. ಹಿಂಗಾಯಿತು, ಒಂದು ಕನಸು ಕಂಡಿದ್ರು ಅದು ನನಸಾಯಿತು ಅಂತ ನಾವು ಖುಷಿ ಪಡ್ಬೋದು. ನನಗೆ ಇನ್ನೊಂದು ಮಾತು ಕೇಳ್ಬೋದಾ ಗುರುಗಳು? ನಾನು ನಿಮ್ಮ ಎಲ್ಲ ವಿಡಿಯೋಗಳನ್ನ ಚರ್ಚೆಗಳನ್ನ ನೋಡಿದ್ದೀನಿ. ನನಗೆ ತುಂಬ ಫ್ಯಾಸಿನೇಟ್ ಮಾಡುವಂಥ ವಿಷಯ ಶಿವ. ಶಿವ ಯಾಕೆ ಅಂದರೆ ಶಿವ ಅಂತ ಹೇಳಿದ್ರೆ ಸೋಮೇಶ್ವರ ಇಲ್ಲೇ ಇದ್ದಾನ ಶಿವನ ಸಮುದ್ರದಲ್ಲೇ, ಶಿವನ ಸಮುದ್ರ ಜಾಗದಲ್ಲಿ ನಿಂತಿದ್ದೀವಿ. ನೀವು ಶಿವನ ಏಲಿಯನ್ ಅಂತ ಹೇಳ್ತಿರಲ್ಲ ಗುರುಗಳೇ, ನನಗೆ ಅದು ಇಟ್ ವೆರಿ ಕನ್ವಿನ್ಸಿಂಗ್. ನನಗೆ ಭಾಳ ಸತ್ಯ ಅಂತ ಅನ್ನಿಸ್ತದೆ ಒಬ್ಬ ಯಾಕಂದರೆ ಆಧ್ಯಾತ್ಮಿಕವಾಗಿ ಯೋಚನೆ ಮಾಡಿದಾಗ ಬೇರೆ ಎಲ್ಲ ರೀಸನಿಂಗ್ ಕೊಟ್ಟಾಗ ನಿಜ ಅನಿಸುತ್ತೆ. ಈ ವಿಷಕಂಠ ಅನ್ನೋದು ಹೇಗೆ ಸತ್ರ, ಅದು ಇಫ್ ಈಸ್ ಎನ್ ಏಲಿಯನ್, ಅದ್ರ ಬಗ್ಗೆ ಯಾವ್ದಾದ್ರು ಒಂದು ಬೆಳಕು ಚೆಲ್ಲಕ್ಕಾಗುತ್ತೆ? ವಿಷಕಂಠ ಅಂದರೆ ಇಷ್ಟೇ, ವಿಷ ಅನ್ನೋದು ಬರೀ ನಾವು
ಬಾಯಲ್ಲಿ ತಗೊಳ್ಳೋದು ಮಾತ್ರ ವಿಷ ಅಲ್ಲ, ನಿಮ್ಮ ಮನಸ್ಸಲ್ಲಿ ನಾನೊಂದೀಗ ಒಂದು ಕೆಟ್ಟ ಒಂದು ಯೋಚನೆ, ಒಂದು ಭಾವನೆ ನಿಮ್ಮೊಳಗೆ ನಾನು ಉಂಟು ಮಾಡಿದ್ರೆ ಅದೇ ಒಂದು ವಿಷ ನಿಮ್ಮ ಜೀವನನೇ ಹಾಳು ಮಾಡಿಬಿಡುತ್ತೆ. ಅದು ಮಾಡ್ತಾ ಇಲ್ವ? ಒಂದು ಕೆಟ್ಟ ಅಭ್ಯಾಸ, ಕೆಟ್ಟ ಒಂದು ಯೋಚನೆ, ಕೆಟ್ಟ ಒಂದು ಭಾವನೆ, ಇಷ್ಟೇ ಸಾಕು, ಏನು ವಿಷ ಕುಡಿಬೇಕಾಗಿಲ್ಲ, ಅದರಲ್ಲೇ ಹೋಗ್ಬಿಡ್ತೀವಿ ನಾವು. ಇದರಿಂದ ವಿಷ ಕಂಡ ಅಂದರೆ ಏನಂದರೆ ಇದಕ್ಕೆ ವಿಶುದ್ಧಿ ಅಂತ ಹೇಳ್ತೇವೆ. ಈ ಚಕ್ರಕ್ಕೆ, ಈ ಏಳು ಚಕ್ರದಲ್ಲಿ ಇದಕ್ಕೆ ವಿಶುದ್ಧಿ ಅಂತ ಹೇಳ್ತೇವೆ. ಇದು ಒಂದು ಫಿಲ್ಟರ್ ಥರ. ಇದರಲ್ಲಿ ನಾವು ಶಕ್ತಿಯಾಗಿ ಸಾಧನೆ ಮಾಡಿದರೆ ಏನೇ ವಿಷ ಬಂದರೂ ಇಲ್ಲಿ ನಿಂತ್ಕೊಳ್ಳುತ್ತೆ, ಮೈಯೊಳಗೆ ಹೋಗಲ್ಲ. ಇಲ್ಲಿ ನಿಂತ್ಕೊಂಡ್ರೆ ಏನು ಯಾವಾಗ ಬೇಕಾದ್ರೂ ತೆಗೆದುಹಾಕ್ಬೋದು ತಾನೆ. ಆ ಒಂದು ಯೋಗದಲ್ಲಿ ಆ ಒಂದು ವಿಷಯ ಇದೆ. ಈ ವಿಶುದ್ಧಿ ಚಕ್ರ ಇದು ಮಾಡಿದ್ರೆ ಯಾವುದು ನಮ್ಮ ಮುಟ್ಟೋದಿಲ್ಲ. ಯಾರು ಏನೇ ಹೇಳ್ಬೋದು, ಯಾರು ಏನೇ ಮಾಡ್ಬೋದು, ಏನೇನೋ ಹೇಳ್ತಾರೆ. ಯಾವ ಒಂದು ಏನು ಹೇಳ್ತೀರಾ, ಅಕ್ಯುಸೇಷನ್ಸ್ ಅಂದರೆ ಏನು ಹೇಳ್ತೀರಾ, ದೂಷಣೆಗಳು ದೂಷಣೆಗೆ ಕೊನೆನೇ ಇಲ್ಲ. ಈಗ ಕಾವೇರಿ ಕೂಗು ಅಂದರೆ ದೂಷಣೆ ಮಾಡೋರು ಆಗಲೇ ಶುರು ಮಾಡಿದ್ದಾರೆ. ಅದೇ ಅದೆಲ್ಲ ಇಲ್ಲೇ ನಿಲ್ಲಿಸ್ಕೋಬೇಕು. ಈಗ ನೀವು ವಿಷಕಂಠ ಇಲ್ಲಿ ಬಿಟ್ಟರೆ ಅಂದರೆ ನಿಮ್ಮ ಜೀವ ತಿನ್ಬಿಡುತ್ತೆ, ಆಲೋಚನೆ ವಿಷ ಆಗುತ್ತೆ ಅಷ್ಟೇ. ಅವರೊಂದು ಮಾತು ಹೇಳಿದ್ರೆ ನೀವು ಅದು ನೂರು ಮಾಡ್ಕೋಬೋದು. ಆ ಥರ ಇಲ್ಲ, ಶಿವ ಅಂದರೆ ಇಲ್ಲೇ ನಿಲ್ಲಿಸ್ಕೋತಾನೆ. ಏನೇ ಹೇಳಲಿ ಯಾರು ಬೇಕಾದ್ರು, ಏನೇ ಮಾಡಲಿ, ಏನೇ ಬೀಸಲಿ, ಏನೇ ಊಟ ಕೊಡಲಿ, ಯಾವುದು ತಿಂದರೂ ಇಲ್ಲೇ ನಿಲ್ಲಿಸ್ಕೋತಾನೆ. ವಿಷ ಒಳಗಡೆ ಬಿಡಲಿಲ್ಲ ಅಂದರೆ ಯಾವುದು ಹೋಗಬೇಕು ಒಳ್ಳೆತನ ಅಷ್ಟೇ, ಇಷ್ಟು ಮಾತ್ರ ಹೋದರೆ ಸಾಕು. ಫಿಲ್ಟರ್ ಬೇಕು ನಿಮಗೆ, ವಿಶುದ್ಧಿ ಅಂದರೆ ಫಿಲ್ಟರ್. ಯಾಕೆಂದರೆ ಪ್ರಪಂಚ ನಮಗೆ ಏನು ಕೊಡುತ್ತೆ ಅನ್ನೋದು ನಮ್ಮ ಚಾಯ್ಸ್ ಅಲ್ಲ. ಏನು ಬೇಕಾದ್ರೂ ಬಿಸಾಕ್ತಾರೆ ಅವ್ರು ನಮ್ಮೇಲೆ. ಅದನ್ನು ತಗೊಂಡು ನೀವು ಏನು ಮಾಡ್ಕೋತೀರಾ ಅನ್ನೋದು ನಿಮ್ಮ ಕೈಯಲ್ಲಿ. ಯಾರೋ ಒಬ್ರು ಕಲ್ಲು ಬೀಸಿದ್ರು, ನಾವು ಕಲ್ಲು ಹಿಡ್ಕೊಂಡು ಏನೋ ಒಂದು ಕಟ್ಕೋಬೋದು ನೋಡಿ, ಮನೆ ಕಟ್ಕೋಬೋದು ಕಲ್ಲಲ್ಲಿ. ಇಲ್ಲ ಕಲ್ಲು ಬೀಸಿದ್ರು, ಕಲ್ಲು ಬೀಸಿದ್ರು ಜೀವ ಬಿಡ್ಬೋದು. ಯಾ ಪ್ರಪಂಚ ನಮಗೆ ಏನು ಕೊಡುತ್ತೆ ಅನ್ನೋದು ನಮ್ಮ ಕೈಯಲ್ಲಿಲ್ಲ. ಆದರೆ ನಮಗೆ ಕೊಟ್ಟಿದ್ದನ್ನು ನಾವು ಏನು ಮಾಡ್ಕೋತೀವಿ ಅನ್ನೋದು ನಮ್ಮ ಕೈಯಲ್ಲಿದೆ 100%. ಅದರಿಂದ ವಿಷಕಂಠ. ಯಾಕಂದ್ರೆ ವಿಷಕಂಠ ಅಂದಾಗ ನಮಗೆ ಅದೇ ಸುರ ಅಸುರರು ಬಂದರು ಸಮುದ್ರ ಅದೆಲ್ಲ ಎಲ್ಲ ವಿಚಾರ ಬರ್ತಾ ಇತ್ತು. ಇಲ್ಲ ಇಲ್ಲ ಏನು ಹೇಳ್ತಾ ಇರೋದು ಅದು, ಇಟ್ ಈಸ್ ಓನ್ಲಿ ಪಿಕ್ಚರೈಸೇಷನ್. ನೀವು ಸಿನಿಮಾ ಮಾಡ್ತೀರಾ, ಯಾರೋ ಅವ್ರ ಮನಸ್ಸಲ್ಲಿ ನಡೋ ಭಾವನೆ ಎಲ್ಲ ಏನೇನೋ ಮಾಡ್ತೀರಾ, ಅದೆಲ್ಲ ನಿಜನಾ? ಇಲ್ಲ, ಮನಸ್ಸಲ್ಲಿ ನಡೆಯೋ ಭಾವನೆನ ನೀವು ಪಿಕ್ಚರಲ್ಲಿ ತೋರಿಸ್ಬೇಕು ಅಂದರೆ ಏನೋ ಮಾಡ್ತೀರಾ. ಅದೇ ಥರ ನಮ್ಮ ಒಳಗಡೆ ನಡೆಯೋ ವಿಷಯ ಹೊರಗಡೆ ತೋರಿಸ್ಬೇಕು ಅಂದರೆ ಅದಕ್ಕೊಂದು ಕತೆ. ಇವಾಗ ಪ್ರಪಂಚದಲ್ಲಿರೋ ವಿಷ ಎಲ್ಲ ತೆಗೆದ್ರು, ಯಾರದ್ನ ಮುಟ್ಲಿಕ್ಕೆ ಆಸೆ ಇಲ್ಲ, ವಿಷ ಯಾರಿಗೆ ಮುಟ್ಟೋಕೆ ಆಸೆ, ಇವನೇನು ಮಾಡ್ತಾನೆ, ಹುಡ್ಕೋತಾನೆ ಏನಾದ್ರು. ಯಾಕಂದರೆ ಇವನಿಗೆ ಫಿಲ್ಟರ್ ಇದೆ, ಇಲ್ಲ ನಿಲ್ಸ್ಕೋತಾನೆ ಅಷ್ಟೇ. ಅಷ್ಟೇ ಇನ್ನೊಂದು ವಿಚಾರ ಇತ್ತು, ಬಟ್ ಕಾಲಾವಕಾಶ ಕಮ್ಮಿ ಇರೋದ್ರಿಂದ ಹೇಳಿ ಏನಂತ ಹೇಳ್ಬಿಡೋಣ. ಏನು ಅಂದರೆ ಅದು ನನ್ನ ವೈಯಕ್ತಿಕ ಪ್ರಶ್ನೆ ಗುರುಗಳೇ. ಅಂದರೆ ಎಲ್ಲರೂ ಹೇಳ್ತಾರೆ ನೀನು ಆ್ಯಕ್ಚುಲಿ ಬಹಳ ಒಳ್ಳೆಯನು, ಅದೇ ನಿನ್ನ ಪ್ರಾಬ್ಲಮ್ಮು, ಅದೇ ನಿನಗೆ ಬೆಳೆಯೋಕ್ಕಾಗ್ತಿಲ್ಲ ಬೆಳೆಯೋಕ್ಕಾಗ್ತಿಲ್ಲ ಅಂತ. ಅಂದರೆ ನಿಜವಾಗ್ಲೂ ಅಂದರೆ ಅದಕ್ಕೊಂದು ಲಿಮಿಟ್ ಇದೆಯಾ? ಅಂದರೆ ಎಷ್ಟು ಒಳ್ಳೆಯವರಾಗಿರ್ಬೇಕು, ಈ ಥರ ಮಾಡಿದ್ರೆ ಕೆಟ್ಟದ್ದು, ಅಂದರೆ ಈ ಕೆಟ್ಟದ್ದು ಮಾಡೋದಕ್ಕೆ ಏನು ಲಿಮಿಟ್? ಒಳ್ಳೆಯದು ಅಂದರೆ ಏನರ್ಥ? ನೀವು ಒಳ್ಳೆತನ ಕೆಟ್ಟತನ ಅನ್ನೋದು ನೀತಿ ಬೋಧನೆ ಮಾಡ್ಕೋಬೇಡಿ. ಇದು ನೀತಿಯಿಂದ ನೀವು ಒಳ್ಳೆಯವರು ಕೆಟ್ಟವರು ಆಗಲ್ಲ, ನಿಮ್ಮ ಮನುಷ್ಯತ್ವದಿಂದ. ನಿಮ್ಮ ಮನುಷ್ಯತ್ವ ಬಿಟ್ಬಿಟ್ಟು ನೀವೇನೋ ಕೆಲಸ ಮಾಡಿದ್ರೆ ಆ ಕೆಲಸ ಯಾಕೆ ಅಂತ ಹೇಳ್ತೀನಿ, ಕೆಲಸಕ್ಕೆ ಬಾರದ ಕೆಲಸ. ಒಳ್ಳೆತನ ಅಂದರೆ ನೀವು ನೀತಿ ಬೋಧನೆ ಅಂತ ತಿಳ್ಕೊಂಡಿದ್ದೀರಾ, ಅದರಿಂದ ಆ ಥರ ಮಾಡೋ ಕೆಲಸಕ್ಕೆ ತಡೆಯಾಗಿ ಬರ್ಬೋದು. ನಮ್ಮ ಮನುಷ್ಯತ್ವಕ್ಕೆ, ನಾವು ಮಾಡೋ ಕೆಲಸಕ್ಕೆ ಯಾವಾಗಲೂ ಒಂದು ಒಳ್ಳೆ ಸಂಬಂಧ ಇರಬೇಕು. ಇಲ್ಲ ಅಂದರೆ ಯಾಕೆ ನಾವು ಮನುಷ್ಯರಾಗಿ ಹುಟ್ಟಿ ಏನು ಪ್ರಯೋಜನ? ಉದ್ದೇಶ ಇಟ್ಕೊಂಡೇ ಕೆಲಸ ಮಾಡ್ತಾ ಇರ್ತೀವಿ. ಇಲ್ಲ ಇಲ್ಲ, ಮನುಷ್ಯತ್ವ ಅನ್ನೋದು ಉದ್ದೇಶ ಅಲ್ಲ, ಅದು ನಮ್ಮ ನಮಗೆ ಆಧಾರವಾದ ಮೂಲ ತಾನೇ. ನೀವು ಮನುಷ್ಯರು ತಾನೆ? ಹೌದು ಹೌದು. ಕನಿಷ್ಠ ಪಕ್ಷ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯ ಕೊಡಬೇಕಾಗಿರೋ ಬೇಸಿಕ್ ಗೌರವ ಅದನ್ನ ಕೊಡಿ ಅಂತ ಹೇಳೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಾರೆ ಎಲ್ಲ ಆಗೋದಿಲ್ಲ ಬಿಡು ಅನ್ನೋ ಥರ. ಇರಲಿ, ನಾನು ಹೇಳ್ದನಲ್ಲ ಈಗ ದೂಷಣೆ ಎಷ್ಟೋ ಬರುತ್ತೆ, ಇಲ್ಲಿ ನಿಲ್ಲಿಸ್ಕೋತೀರಾ ಇಲ್ಲ ಮೈಯಲ್ಲಿ ಬಿಟ್ಬಿಡ್ತೀರಾ ವಿಷಾನ? ಈ ಮಾತು ಕೇಳಾದ್ಮೇಲೆ ಅಂತೂ ಖಂಡಿತ ಫಿಲ್ಟರ್ ಟೈಟ್ ಮಾಡ್ಕೊಳ್ಳಿ ಅಷ್ಟೇ, ಮಿಕ್ಕಿದೆಲ್ಲ ಕೆಲಸ ಮಾಡತ್ತಾನೆ. ಥ್ಯಾಂಕ್ ಯು ಸೋ ಮಚ್.